ಕೃಷ್ಣಮೂರ್ತಿ ಅಂತೇಳಿ ರಾಜ್ಯ ವಕೀಲರ ಸಂಘದ ನಿರ್ದೇಶಕ, ಅದೇ ರೀತಿಯಲ್ಲಿ ಸಹಕಾರ ಪತ್ತಿನ ಮಹಾಮಂಡಲದ ನಿರ್ದೇಶಕನಾಗಿ ಹಲವಾರು ಸಂಸ್ಥೆಗಳಿಗೆ ನನ್ನ ಸೇವೆಯನ್ನು ಮಾಡ್ಕೊಂಡ್ಬರ್ತಾ ಇದ್ದೀನಿ. ಸಮಸ್ತ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇದನ್ನಾಗಿದ್ದರೆ ಎಲ್ಲರಿಗೂ ಸಹ ರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಸಹ ಆರೋಗ್ಯ ಐಶ್ವರ್ಯವನ್ನು ಕಾಪಾಡಲಿ. ಏನೋ ಬರ ನಮ್ಮ ರೈತಾಪಿ ಜನಗಳಿಗೆ ಏನು ಬರ ಅಂತ ಇದೆ ಅದು ಕೊನೆಗಾಣಿಸಲಿ ಚಾಮುಂಡೇಶ್ವರಿ ದೇವಿ ಒಳ್ಳೇದು ಮಾಡಿ ಅಂತೇಳಿ, ರೈತರಿಗೆಲ್ಲರಿಗೂ ಒಳ್ಳೇದು ಮಾಡಿ ಅಂತೇಳಿ ಕಣಕಳಿಂದ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಕನ್ನಡ ರಾಜ್ಯೋತ್ಸವವನ್ನು ನೀವು ಕೂಲಿಂಗ್ ಗ್ಲಾಸ್ ಥರ ಮಾಡ್ಕೊಳ್ಳೋಕೆ ಹೋಗ್ಬೋದು ಅಂತೇಳಿ. ನಿಜವಾಗಲೂ ಕನ್ನಡವನ್ನು ನಾವು ಮನಪೂರ್ವಕವಾಗಿ ನಾವು ಆಚರಿಸ್ಬೇಕಾಗುತ್ತೆ. ವರ್ಷ ಪೂರ್ತಿ 365 ದಿನದಲ್ಲೂ ನಾವು ಕನ್ನಡವನ್ನು ಬೆಲೆ ತುಂಬಿ ಮಾತಾಡಬೇಕಾಗುತ್ತೆ. ಎಲ್ಲ ನವಂಬರ್ ತಿಂಗಳಲ್ಲಿ ರಾಜ್ಯೋತ್ಸವ ಬಂತು, ನಾವು ನವಂಬರ್ ತಿಂಗಳಲ್ಲಿ ಒಂದು ದಿವಸ ನಾವು ಕನ್ನಡ ಮಾತಾಡ್ತೀವಿ ಅಂತ. ನಾವು ಕರ್ನಾಟಕದಲ್ಲಿ ಹುಟ್ಟಿದ್ದೀವಿ, ಕರ್ನಾಟಕದಲ್ಲಿ ಹುಟ್ಟಿರೋದೇ ಒಂದು ಪುಣ್ಯ ನಮಗೆ, ನಮ್ಮ ಈ ಭೂಮಿಯಲ್ಲಿ ಹುಟ್ಟಿರೋದೇ ನಾವು ಒಂದು ಪುಣ್ಯವಂತ ನಾವೆಲ್ಲ. ಹಾಗಾಗಿ ಕನ್ನಡಕ್ಕೋಸ್ಕರ ಸುಮಾರು ಹಲವಾರು ಜನ ತ್ಯಾಗ ಮಾಡ್ತಾರೆ. ಅದರಲ್ಲೂ ನಮಗೆ ನಮಗೆ ಜ್ಞಾನಪೀಠ ಪ್ರಶಸ್ತಿಗಳು ಬಂದಿದ್ದಿಲ್ಲ, ಯಾವ ರಾಜ್ಯದಲ್ಲೂ ಬಂದಿಲ್ಲ. ನಮ್ಮ ರಾಜ್ಯಕ್ಕೆ ಬಂದಿರೋ ಅಂಥ ಜ್ಞಾನಪೀಠ ಪ್ರಶಸ್ತಿಗಳು ಏನು 8 ಜ್ಞಾನಪೀಠ ಪ್ರಶಸ್ತಿಗಳು ಬಂದಿದೆ, ಯಾವುದೇ ರಾಜ್ಯದಲ್ಲೂ ಬಂದಿಲ್ಲ. ನಮ್ಮ ಕನ್ನಡ ಭಾಷೆಗೆ ಅದೇ ಆದಂತಹ ಒಂದು ಇತಿಹಾಸ ಇದೆ, ಕನ್ನಡ ಭಾಷೆಗೆ ಅದೇ ಆದ ಇತಿಹಾಸ ಇದೆ. ವಿಜಯನಗರದ ವಂಶಸ್ಥರ ಕಾಲದಿಂದನೂ ಇಲ್ಲಿವರೆಗೂ ಕನ್ನಡಕ್ಕೆ ನಮಗೆ ಪ್ರಾಧಾನ್ಯತೆ ಸಿಕ್ಕಿದೆ ಎಲ್ಲ ಕಡೆಗೂ. ಹಾಗಾಗಿ ರಾಜ್ಯ ಕನ್ನಡವನ್ನು ನೀವು ಮನಸ್ಪೂರ್ವಕವಾಗಿ, ಯಾವುದೋ ಒಂದು ಟೈಮಲ್ಲಿ ಮಾತಾಡೋದಿಲ್ಲ, ಮನಸ್ಪೂರ್ವಕವಾಗಿ ನೀವು 365 ದಿನದಲ್ಲೂ ಎದೆ ತುಂಬಿ ಕನ್ನಡದ ಬಗ್ಗೆ ಮಾತಾಡಬೇಕು ಅಂತೇಳಿ ನಾನು ಎಲ್ಲ ಕನ್ನಡ ಜನತೆಯಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ಈಗ ರೈತರ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾವು ಒಂದು ಸುದ್ದಿಗೋಷ್ಠಿಯನ್ನು ಮಾಡಿದ್ವಿ. ನಮ್ಮ ಸಂಘದ ವತಿಯಿಂದ, ಒಕ್ಕಲಿಗ ಸಂಘದ ವತಿಯಿಂದ ರೈತಾಪಿ ಜನಗಳಿಗೆ ಒಂದು ನಾವು ಮನವಿಯನ್ನು ಮಾಡಿಕೊಂಡು, ನೀವು ಆತ್ಮಹತ್ಯೆ ಮಾಡಿಕೊಳ್ಳೋದೇ ಒಂದು ದಾರಿ ಇಲ್ಲ, ಅದಕ್ಕೆ ಹಲವಾರು ದಾರಿಗಳಿದೆ, ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಲಿಕ್ಕೆ ಹಲವಾರು ದಾರಿಗಳಿದೆ. ಯಾವುದೋ ಒಂದು ಬೆಳೆ ನಮಗೆ ಮೋಸ ಆಯಿತು, ಲಾಸ್ ಆಯಿತು ಅಂದ್ಕೊಂಡು, ಬ್ಯಾಂಕಲ್ಲಿ ಸಾಲ ಇದೆ ಅಂದ್ಕೊಂಡು, ಅದಕ್ಕೆ ನಾವು ಶರಣಾಗತಿ ಆದರೆ, ಆತ್ಮಹತ್ಯೆಗೆ ಶರಣಾಗತಿ ಆದರೆ ನಾವು ಹೇಡಿಗಳಾಗಬೇಕಾಗ್ತದೆ. ಬಂದಂತಹ ಕಷ್ಟಗಳನ್ನ ನಾವು ಧೈರ್ಯದಿಂದ ಎದುರಿಸಬೇಕಾಗುತ್ತೆ. ಅದೇ ರೀತಿಯಲ್ಲಿ ನಾವು ರಾಜ್ಯ ವಕೀಲರ ಸಂಘದಿಂದ ನಮ್ಮ ಅಧ್ಯಕ್ಷರುಗಳು ಒಂದು ಮನವಿಯನ್ನು ಮಾಡಿಕೊಂಡು, ನಾವು ನಿಮ್ಮ ಜೊತೆ ಇದ್ದೀವಿ, ನಿಮ್ಮ ಕೈ ಜೋಡಿಸ್ತೀವಿ, ರೈತಾಪಿ ಜನಗಳೇನಿದ್ದಾರೆ ರೈತರ ಮಾಡಿದಂಥ ಇವತ್ತೇನಾದ್ರು ರೈತರುಗಳು ಮನೇಲಿ ಕೂತ್ಕೊಂಡ್ರೆ ನಾವ್ಯಾರು ಜೀವನ ಮಾಡಲಿಕ್ಕೆ ಆಗೋದಿಲ್ಲ, ನೋಡ್ತಾ ಇದ್ದೀರಿ ಇವತ್ತು. ನಾವು ಚಿಕ್ಕ ವಯಸ್ಸಿನಲ್ಲಿ ಪೈಸೆ ಲೆಕ್ಕದಲ್ಲಿ ಇವತ್ತು ರಾಗಿಗಳು ತಗೊಳ್ತಾ ಇದ್ದವು, ಅಕ್ಕಿಗಳು ಕೊಂಡ್ಕೊಳ್ತಾ ಇದ್ದವು. ಇವತ್ತೆಲ್ಲ 1 ಕೆಜಿ ಅಕ್ಕಿ ತಗೋಬೇಕು ಊಟ ಮಾಡಬೇಕು ಅಂತೇಳಿದ್ರೆ ಸುಮಾರು 50-55 ರೂಪಾಯಿ ಕೆಜಿ ಅಕ್ಕಿ ತಗೋಬೇಕಾದ ಪರಿಸ್ಥಿತಿ ಇದೆ. ಯಾವುದೋ ರೈತಾಪಿ ಜನಗಳು ಹಳ್ಳಿಗಾಡಲ್ಲಿ ಯಾವುದೋ ಸುಮಾರಿರೋ ಅಕ್ಕಿ ತಗೋಬೇಕು ಅಂತೇಳಿ 25 ರೂಪಾಯಿ ಕೆಜಿ ಆ ಪರಿಸ್ಥಿತಿ ಆಗಿದೆ. ಕಾರಣ ಏನು ಅಂತೇಳಿದ್ರೆ ರೈತರು ಸರಿಯಾದ ರೀತಿಯಲ್ಲಿ ನಾವು ವ್ಯವಸಾಯ ಮಾಡಲಿಕ್ಕೆ ಸವಲತ್ತುಗಳನ್ನು ಕೊಡ್ತಾ ಇಲ್ಲ. ಎಲ್ಲೋ ಒಂದು ಕಡೆ ರೈತಾಪಿ ಜನಗಳು ಕಂಗಲಾಗಿದ್ದಾರೆ, ಮಳೆ ಇಲ್ಲ, ನಮಗೆ ಸಿಗಬೇಕಾದಂತಹ ನಮ್ಮ ಕಣಿವೆ ಕಾವೇರಿ ಕಣಿವೆ ಆಗ್ಬೋದು, ಇನ್ನು ಹಲವಾರು ಜಲಾಶಯಗಳಾಗ್ಬೋದು, ಜಲಾಶಯಗಳಲ್ಲೂ ನೀರನ್ನು ಸಮಸ್ಯೆ, ಅಂತಾರಾಜ್ಯದ ನೀರಿನ ಸಮಸ್ಯೆಯಿಂದ ಹಲವಾರು ರೈತಾಪಿ ಜನಗಳು ಕಂಗಲಾಗಿದ್ದಾರೆ. ಆ ರೀತಿಯಿಂದ ಎಲ್ಲ ರೈತರಿಗೆ ತೊಂದರೆ ಆಗ್ತಾಯಿದೆ. ಸರ್ಕಾರವೂ ಇದ್ರ ಬಗ್ಗೆ ಎಚ್ಚೆತ್ಕೊಂಡು ರೈತ ಜನಗಳಿಗೆ ಏನು ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಅನುಕೂಲ ಮಾಡಿಕೊಟ್ರೆ ರೈತರು ಸ್ವಲ್ಪ ಸಂಕಷ್ಟಗಳನ್ನ ದೂರ ಮಾಡ್ಕೋಬೇಕಾಗುತ್ತೆ. ಅವರ ನಾವು ಸಹ ಕಾವೇರಿ ಗಲಾಟೆ ಸಂದರ್ಭದಲ್ಲಿ ಮಂಡ್ಯದಲ್ಲಿ ರೈತರ ಪರವಾಗಿ ನಾವು ಸಹ ಕೃಷಿಕರ ಪರವಾಗಿ ಮಾತಾಡಿ ನಾವು ಹೇಳಿದ್ರು ನೀರೆಲ್ಲ ಬಿಟ್ಟು ಆಗೋಗಿದೆ, ಖಾಲಿ ಆಗೋಗಿದೆ, ಕಾವೇರಿ ನೀರಿಂದೇನು ತಡೆಯೋಕ್ಕಾಗಲ್ಲ, ನೀರೆಲ್ಲ ಬಿಟ್ಟು ಆಗೋಗಿದೆ, ನ್ಯಾಯಾಂಗದ ಪಾಲನೆ ಮಾಡಬೇಕಾಗುತ್ತೆ, ನಾವು ಮಾಡಬೇಕಾದ್ರಿಂದ ನೀರು ಬಿಟ್ಟಾಗೋಗಿದೆ, ಇಂಥ ಅದನಂತರ ಏನು ನಮ್ಮ ರೈತರಿಗೆ ಅನುಕೂಲ ಮಾಡ್ಬೋದು ನೀವು ಅಂತ ಹೇಳಿದ್ರೆ, ನೀರಿಲ್ಲದೆ ಇರೋ ಸಮಯದಲ್ಲಿ ಇರುವಂತಹ ರೈತರಿಗೆ ಒಂದು ಅನುದಾನ ಅಂದರೆ ಇದು ಪರಿಹಾರ ಸಹಾನುಭೂತಿಯಿಂದ 1 ಎಕರೆಗಿಷ್ಟು ಅಂತೇಳಿ ಒಂದು ಪರಿಹಾರವನ್ನು ಘೋಷಣೆ ಮಾಡಿ ಅಂತೇಳಿ ಸರ್ಕಾರವನ್ನು ಮಾದೇಗೌಡರ ನೇತೃತ್ವದಲ್ಲಿ ನಾವು ಮೀಟಿಂಗ್ ಸೇರಿದಾಗ ಒಂದು ಮನವಿಯನ್ನು ಸಹ ನಾವು ನಮ್ಮ ಅಧ್ಯಕ್ಷರ ಮುಖಾಂತರ ಮಾಡ್ಕೊಂಡಿದ್ದೀವಿ. ಪರಿಹಾರ ಕೊಡಬೇಕು ನೀವು ಅಂತೇಳಿ ಕಾವೇರಿ ನಾಡಿನ ಆ ಭಾಗದ ಜನಗಳಿಗೆ. ಅದೇ ರೀತಿಯಲ್ಲಿ ಈಗ ನೋಡ್ತಾ ಇದ್ದೀರಾ ಬರ ಪರಿಹಾರ ಯಾವ ಮಟ್ಟಕ್ಕೆ ಹೋಗಿದೆ ಅಂತ ಹೇಳಿದ್ರೆ, ನಾನು ಬೆಂಗಳೂರು ಪಕ್ಕದಲ್ಲೇ ಮಾಗಡಿ ಅಂತ ಆದ್ರೂ ಮಾಗಡಿ ಕಡೆ ನಾವು ದೀಪಾವಳಿ ಹಬ್ಬ ಆಚರಿಸ್ಬೇಕಾದ್ರೆ
ಅದನ್ನು ಹೇಳ್ತಾ ಇದ್ರು, ಹುಚ್ಚೋಳುವನ್ನೆಲ್ಲ ತಂದು ಮಾಡಿ ಹಬ್ಬ ಮಾಡಿ ದೀಪಾವಳಿ ಹಬ್ಬ ಆಚರಿಸ್ಬೇಕು ಅಂತ ಹೇಳಿ, ಗೌರಿ ಹಬ್ಬಕ್ಕೆ ಏನು ಗಡಿಗೆ ಮುಡಬೇಕು ಅದು ಇದು ಇತ್ತು. ಆದರೆ ಇವತ್ತು ಹಸಿರು ಅನ್ನೋದೇ ಕಾಣ್ತಾ ಇಲ್ಲ. ದೀಪ ಹುಚ್ಚೋಳುವ ನಾವು ನೋಡಲೇ ಇಲ್ಲ, ಹುಚ್ಚೋಳುವ ನೋಡಲೇ ಇಲ್ಲ, ದೀಪಾವಳಿ ಹಬ್ಬ ಆಚರಿಸೋಕ್ಕೆ ಆಗಿಲ್ಲ ನಾವು. ಹಂಗಾಗಿ ಎಲ್ಲೋ ಒಂದು ಕಡೆ ಬರ ಪರಿಹಾರ ತೀವ್ರಗತಿಯಲ್ಲಿದೆ, ಆದರೆ ಬರ ನಾಡು ಅಂತ ಘೋಷಣೆ ಮಾಡಿದೆ ಸರ್ಕಾರ. ರಾಜ್ಯ ಸರ್ಕಾರಕ್ಕಿಂತ ಕೇಂದ್ರ ಸರ್ಕಾರ ಒಂದು ಮಧ್ಯಪ್ರವೇಶಿಸಿ ಹೆಚ್ಚಿನ ಅನುದಾನವನ್ನು ಬರ ರೈತರುಗಳಿಗೆ ಕೊಡಬೇಕು ಅಂತೇಳಿ ರೈತಾಪಿ ಜನಗಳಿಗೆ ಅದು ಸಹಾಯಧನ ಏನು ಫಿಕ್ಸ್ ಮಾಡಿರ್ತಾರೋ ಒಂದಿಷ್ಟು ಅಂತ ಪರಿಮಿತಿ ಇರುತ್ತೋ ಆ ಪರಿಮಿತಿ ತಲುಪ್ತಾ ಇಲ್ಲ ಅನ್ನೋದು ಒಂದು ಕೂಗಿದೆ.